ಶ್ರೀಮಂತರೇ, ಇದು ಯಾವ ಮಾತಂತೂ ಆಡ್ತೀರಿ ಶ್ರೀಮಂತರೇ? ಮಾತು ಯಾವುದು ಮಾತು ಶಿವಪ್ಪ? ಸಾವಿರಾರು ಜನ ನನ್ನ ಮನ ಮುಂದೆ ತುತ್ತು ಅನ್ನಕ್ಕೆ ಸಾಲು ಹಿಡಿದು ನಿಂತು ತಿನ್ನುತ್ತಿರುವಾಗ ಗಂಜಿಗೆ ಗತಿ ಇಲ್ಲದ ನೀನು ನನಗೆ, ಈ ಶ್ರೀಮಂತ ಧರ್ಮರಾಜನಿಗೆ ಸಿಕ್ಕಂತೆ ಮಾತನಾಡಿದೆಯಂತೆ. ಹಿಂದೆ ಇರುವ ನಿನ್ನ ಮನನ ಬಲವೋ ಇಲ್ಲ ಬಡತನದ ಸೊಕ್ಕು? ಇಲ್ಲ ಶ್ರೀಮಂತರೇ, ಅಂತ ವಿಷಯ ಯಾವುದೂ ನಡೆದಿಲ್ಲ. ಅದು ಅಲ್ಲದೆ ಹುಲಿಯಂತೆ ಇರುವವರು ನೀವು, ಹಸುವಿನಂತೆ ಇರುವವರು ನಾವು. ಅದು ಅಲ್ಲದೆ ನಾವು ನಿಮಗೆ ಮಾತಾಡುವುದೇ ಏನಪ್ಪ ಶಿವಪ್ಪ, ನಾ ಏನು ಹುಟ್ಟಿಸ್ಕೊಂಡು ಸಾವುಕಾರ ಮುಂದೆ ಹೇಗೆತ್ತು ಮಾಡ್ತೀನಿ? ನಿನ್ನ ಮಗ ಏನಂದು ಗೊತ್ತಿಲ್ಲ. ನಾಲಿಗೆ ಬಿಗಿ ಇರಲಿ. ನಿಮ್ಮಷ್ಟೇ ವಯಸ್ಸು ನನ್ನ ತಂದೆಗಾಗಿದೆ. ಮರ ಯಾರಿಗೆಲ್ಲ ದೂರ ಹೋಗುತ್ತದೆ ಎಚ್ಚರ. ನಾವು ಶಿರಾಣ ಕರೀತು ನೋಡ. ಮುಂದೆ ಒಂದು ಹೆಜ್ಜೆ ಇಟ್ಟು ಬಂದಿದ್ದಾದ್ರೆ ಕಾಲಲ್ಲಿರುವ ಎತ್ತರ ಕೈಗೆ ಬರ್ಬೇಕಾಗಿತ್ತು. ಎತ್ತರ ಅವನು ಹುಡುಗಿ ಬಾಟ್ರೆ ಸಾವುಕಾರ. ಆದ್ರೆ ಇಷ್ಟೆಲ್ಲ ನೀವು ಮುಂದೆ ಮಾತಾಡೋರು ಈ ಮಕ್ಕಳು ನನಗೆಷ್ಟು ಮಾತಾಡಿರ್ಬೇಕ್ರಿ ಇವರು. ವಿಚಾರ ಮಾಡಿ ಹೇಳ್ತಾರೆ ನೋಡು. ಯಾಕೆ ನೀವು ಹಿಂದಕ್ಕೆ ಬನ್ನಿ. ಶಿವ, ಹಿಂದೂ ಎರಡರಲ್ಲಿ ಒಂದು ನಿರ್ಣಯ ಆಗಲೇಬೇಕು. ನಿನಗೆ ಕೊಟ್ಟ ಹಣ ಇಲ್ಲ ನಿನ್ನ ಹೊಲ, ಇದಕ್ಕೆ ತಪ್ಪಿದರೆ ನಿನ್ನ ಹೆಣ. ವಿಚಾರ ಮಾಡು ಶಿವ, ವಿಚಾರ ಮಾಡು. ನೋಡಿ ಸಹಕಾರಿ, ನನ್ನ ಪರಿಸ್ಥಿತಿ ನಿಮಗೂ ತಿಳಿದಿದೆ. ಆದರೆ ಮುಂದಿನ ಬೆಳೆಗೆ ತಪ್ಪದೆ ಹಣ ತಂದು ಕೊಡುತ್ತೇನೆ. ಆದರೆ ಅದು ಮೀರಿ ನನ್ನ ಪ್ರಾಣದಿಂದ ನಿಮ್ಮ ಸಾಲ ಮುಟ್ಟುತ್ತದೆ ಅಂದರೆ ಅದು ನಿಮ್ಮ ಕೈಯಲ್ಲಿದೆ ಶ್ರೀಮಂತರೇ, ನಿಮ್ಮ ಕೈಯಲ್ಲಿದೆ. ಅಪ್ಪ, ಏನಂತ ಮಾತಾಡ್ತಾ ಇದೆಯಪ್ಪ ನೀನು? ಏನಂತ ಮಾತಾಡ್ತಾ ಇದೆಯಾ? ಈ ಶ್ರೀಮಂತರ ಸಾಲಕ್ಕಾಗಿ ಪ್ರಾಣ ಕೊಡಲು ನಾವೇನು ಕೈಯಲ್ಲಿ ಬಳೆ ತೊಟ್ಟಿಲ್ಲಪ್ಪ. ಕೈಯಲ್ಲಿ ಬಳೆ ತೊಟ್ಟಿಲ್ಲ. ಮುಂದಿನ ಪೀಳಿಗೆಗೆ ಕೊಟ್ಟಾಯ್ತಪ್ಪ. ಈ ಶ್ರೀಮಂತರ ಸಾಲವನ್ನ ಬಡ್ಡಿಸಬೇಕ. ಕೊಟ್ಟಾಗ ಇಸುದುಕೊಳ್ಳಲು ಅದೇನು ಧರ್ಮಸ್ಥಳದ ಸಂಘದ ಸಾಲವಲ್ಲ. ಹಿಂದೂ ಆ ಸೂರ್ಯ ಅವನ ತಾಯಿಯ ಗರ್ಭದೊಳಗೆ ಹೋಗುವುದರೊಳಗ ನಿನ್ನ ಹೊಲ ಇಲ್ಲ ನಿಮ್ಮಿಬ್ಬರ ಎಡ. ನಿಮಗೆ ನಾನು ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ದಯವಿಟ್ಟು ಈ ರೀತಿ ಮಾತ್ರ ಮಾತಾಡಬೇಡಿ ಶ್ರೀಮಂತರೇ, ಮಾತಾಡಬೇಡಿ. ಅಲ್ವಾ ತಂಗಿ, ನೀನು ಕಣ್ಣೀರಿನ ನಾಟಕ ಬಹಳ ಚಂದ ಮಾಡ್ತೀವ. ಕಿತ್ತೋತಕ್ಕ ಕಿತ್ತಾಕಿ ಜಿಗಿದಾಡ್ತಿದ್ವಿ. ಮಾತು ನೆನಪಿರಲಿ. ನಿಮ್ಮ ಹಣವನ್ನು ಇನ್ನೂ 15 ಜನರು ತಂದು ಮುಟ್ಟಿಸುತ್ತೇನೆ. ಇದಕ್ಕೆ ತಪ್ಪಿದರೆ ಶ್ರೀಮಂತರೇ ಏನ್ ಬೇಕಾದ್ರೂ ಮಾಡ್ಬೋದು. ಆದ್ರೆ ಹೊಲದ ಕಾಗದ ಪತ್ರಕ್ಕೆ ಮಾತ್ರ ಸಹಿ ಮಾಡೋದಿಲ್ಲ. ನಿನ್ನ ಜನ್ಮಕ್ಕೆ ಕಾರಣ ಗೊತ್ತಿಲ್ಲದ ಕೂಸು ನೀನು. ನಿನಗಾಗಬೇಕಲೇ ಈ ಹೊಲದ ವಿಷಯ. ಶ್ರೀಮಂತರೇ, ನನ್ನ ಪ್ರಾಣದ ಜೊತೆ ಆಟವಾಡಿದರೂ ಸುಮ್ಮನಿರಬೇಕು. ಆದರೆ ನನ್ನ ಮಗನಿಗೆ ಏನಾದರೂ ಅಂದರೆ
ಶಿವ, ನಿನಗ್ಯಾಕೋ ಬೇಕೋ ಬೀದಿಯಲ್ಲಿ ಸಿಕ್ಕ ಪಾಪದ ಪಿಂಡದ ಕೂಸಿನ ಕರುಣೆ? ಯಾವುದೋ ಗಂಡಸಿನ ಕಾಮಕ್ಕೆ ಶರದು ಹಾಸಿದ ಜೀವನ ತಾಯೇ. ನನ್ನ ಹೆತ್ತೋರ ಬಗ್ಗೆ ಮಾತಾಡ್ತೀಯ ಮಗ? ರಮೇಶ, ಅವರ ಮೇಲೆ ಕೈ ಮಾಡಿದ್ರೆ ನನ್ನ ಆಣೆ ಆದಿತ್ತು. ಎಂತ ಕೆಲಸ ಮಾಡಿಬಿಟ್ಟೆ ಅಪ್ಪ, ನೀನು ಎಂತ ಕೆಲಸ ಮಾಡಿಬಿಟ್ಟೆ. ಇಂಥ ಪಾಪಿ ಸೂಳಿ ಮಕ್ಕಳಿಂದ ಏನಾಗಬೇಕಾಗಿಲ್ಲಪ್ಪ, ಏನಾಗಬೇಕಾಗಿಲ್ಲ. ಇಂಥ ದುಷ್ಟ ಸೂಳೆ ಮಕ್ಕಳಿಂದ ಎಷ್ಟೋ ಬಡ ಕುಟುಂಬಗಳು ತಮ್ಮ ಜೀವನವನ್ನ ಬೀದಿಯಲ್ಲಿ ಸಾಗಿಸ್ತಾ ಇದ್ದಾರಪ್ಪ, ಬೀದಿಯಲ್ಲಿ ಇಂಥ ಸೂಳೆ ಮಕ್ಕಳಿಂದ ಏನಾಗಬೇಕಾಗಿಲ್ಲಪ್ಪ, ಏನಾಗಬೇಕಾಗಿಲ್ಲ. ಅದ ಬೇಡಲ್ಲ, ನಡೆಯಿಂದ ಬಳಿಗೆ ಹೋಗೋಣ. ಕರ್ಮದ ಪಿಂಡ ಎಂದು ಎಂದು ಈ ಶ್ರೀಮಂತನ ಮೇಲೆ ಕೈ ಮಾಡಿದೆಯಲ್ಲೇ ಎಂದು ಎಂದು ನಿನ್ನ ಕೊನೆ ಉಸಿರು ಹೇಳಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ದೇಶ ಪುಂಡ ಒಳಗಡ ಭಾಷೆ ಬಂಡಸ್ತಾನ ತಿಳಿದಿಯ ಮಗಳೇ ಶಾಂತಿ. ಕರೆಯದೆ ನಮ್ಮ ಕರಿಯ ಮರ್ಯಾದನ ಕಟ್ಟು ಈ ಬರ ನಾಯನು ನಾನು ಮೆಟ್ಟುವ ಬೂಟುಗಾಲಿನಿಂದ ಒತ್ತು ಜೀವನ ಸ್ವತ್ವ ಮುರಿಯುತ್ತೇನೆ. ಇವನವನು ಏನಾಗುದ ಕರಿಯ ಮನೆಯಲ್ಲಿ ಕರ್ಕೊಂಡು ಬಂದ್ಬಿಟ್ಟು ಅಪ್ಪ, ನೀವು ಮನೆಗೆ ಹೋಗಿ 10,000 ಹಣದಿಂದ ಹತ್ತಲಿ ಈ ಮನೆಯಲ್ಲಿ ಬೆಂಕಿ. ಆ ಬೆಂಕಿಯಲ್ಲಿ 10 ಜನ ಉಳಿದಿರುತ್ತಾರೆ. ನಾನು ಒಂದ್ ಕೈ ನೋಡೇ ಬಿಡ್ತೀನಿ. ಶ್ರೀಮಂತರ ಕಾಲಿಗೆ ಬಿದ್ದು ಕ್ಷಮೆ ಕೇಳು. ನಮಗೇಕೆ ಬೇಕಪ್ಪ ಇವರ ಜೋಡಿ ಕಾಣಿಸ್ತಾನ? ಹೌದಣ್ಣ, ಅಷ್ಟೇ ಮಾಡೋಣ. ನೋಡಿ ಶ್ರೀಮಂತ್ರೆ, ಆದದನ್ನು ಮರೆತು ದಯವಿಟ್ಟು ಕ್ಷಮಿಸಿಬಿಡಿ. ಕ್ಷಮೆ ಶಿವ, ಯಾವುದೋ ಗಂಡಸಿನ ಕಾಮಕ್ಕೆ ಶರದು ಹಾಸಿದ ಸೂಳೆಯ ಮಗನಿಗೆ ಇಷ್ಟು ಒತ್ತು ಇರಬೇಕಾದರೆ ಹೆಣ್ಣು ಒಳ್ಳೆಯ ರಕ್ತದಿಂದ ಬಂದ ನನಗೆ ಎಷ್ಟು ಇರಬೇಡ ಸ್ವತ್ತು. ಸೂರ್ಯ ಮಗ ಅನ್ನುವ ನಿನ್ನನ್ನ ತುಂಡು ತುಂಡಾಗಿ ಕತ್ತರಿಸಿ ಕತ್ತದೋಕಲಿ ಆಗ್ತಾ ಇದೆ. ಆದ್ರೆ ಏನ್ ಮಾಡೋದು? ನನ್ನ ತಂದೆ ನನ್ನ ಮೇಲೆ ಹಾನಿ ಮಾಡಿದ್ದಾನಂತ ಬಿಡ್ತಾ ಇದ್ದೀನಿ. ಯಾಕಂದ್ರೆ ಅದೇನ್ ಮಾಡ್ತೀವಿ ಮಾಡು, ನಾನು ಒಂದ್ ಕೈ ನೋಡೇ ಬಿಡ್ತೀನಿ. ಹೆತ್ತ ನನ್ನ ತಂದೆ ತಾಯಿ ಹೆಸರಿಟ್ಟು ಹೆದರಿದರಂತೆ ನನ್ನ ಹೆಸರು ಕರೆಯಲು ನನಗೆ ಈ ಶ್ರೀಮಂತ ಧರ್ಮರಾಜನಿಗೆ ಅದೊಂದಡಲೇ
ಹೊಡೆಯಬೇಡಿ ಶ್ರೀಮಂತರೇ. ನಾಳೆ ನಿಮ್ಮ ಹಣ ಕೊಡದಿದ್ದರೆ ನನ್ನ ಹೊಲವನ್ನು ಬಿಟ್ಟು ಕೊಡುತ್ತೇನೆ. ದಯವಿಟ್ಟು ಹೊಡೆಯಬೇಡಿ ಶ್ರೀಮಂತರೇ, ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ. ದಯವಿಟ್ಟು ಹೊಡೆಯಬೇಡಿ ಶ್ರೀಮಂತರೇ, ನನ್ನ ಗಂಡು ಅವರನ್ನು ಬಿಟ್ಟು ಬಿಡಿ ಅಂತ ನಿಮಗೆ ಕೈ ಮುಗಿಯುತ್ತೇನೆ. ಹೊಲಸು ಎಣ್ಣೆ, ನಿನಗೆ ನಿನಗೆ ನಿನ್ನ ಅನ್ನ ಬೇಕಾದರೆ ನಿನ್ನ ಮೈ ಮಾರಿ ನನ್ನ ಹಣ ತಂದು ಕೊಟ್ಟು ಬಿಡಿಸಿಕೊಂಡು ಹೋಗು ನಿನ್ನ ಅಣ್ಣನನ್ನು. ಶ್ರೀಮಂತರೇ, ನಿಮ್ಮ ತಂದೆಯ ಕಾಲದಿಂದ ಬಂದ ನಾವು ಬಡವರೆಂದರೆ ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳ ಅವರ ಹೊಟ್ಟೆಯಲ್ಲಿ ನಿನ್ನಂತ ಕೆಟ್ಟ ಹುಳು ಹುಟ್ಟಿದೆ ಅಂದರೆ ನಾಚಿಕೆ ಆಗಬೇಕಲೇ ನಿನ್ನ ಹೇಸಿ ಜನ್ಮಕ್ಕೆ. ನಾವಾದ ನನ್ನ ಮಗನೇ, ನನಗೆ ನನಗೆ ಈ ಶ್ರೀಮಂತ ಧರ್ಮರಾಜನಿಗೆ ಬುದ್ಧಿ ಹೇಳ್ತೀಯನಲೇ ಅನಾಂಕೋನ ಮಗನೇ. ನೀನೊಬ್ಬ ಚಂದನ ಮಗ. ಕನಸು ಚಂಡನಾಗಿ ನನ್ನನ್ನು ಕಟ್ಟಿಸಿ ನನ್ನ ತಂದೆ ಮೇಲೆ ನಿನ್ನ ಪೌರುಷ ತೋರ್ತಾ ಇದೆಯಲ್ಲ, ಕನ್ಸಲ್ಲೇ ನೀನೊಬ್ಬ ಚಂಡ ಗಂಡಸು. ನನಗೆ ನನಗೆ ಈ ಧರ್ಮರಾಜನಿಗೆ ಚಂದಾನ ತಿನ್ನಲೇ ಮಗನೇ. ಒಂದು ತಿಳಿಯಪ್ಪ ನನಗೆ. ಅಪ್ಪ ನೀನು ಮನುಷ್ಯನಲ್ಲಪ್ಪ, ಮೃಗ. ನಿನಗೆ ಈ ವಿಷಯ ಗೊತ್ತಿಲ್ಲ. ಈಗ ತೋಣಿ ಊರಿಂದ ಬಂದಿದೆಯಾ? ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಒಳಗೆ ಹೋಗು. ಹೆತ್ತ ತಂದೆಗೆ ಎದುರಾದರೆ ಮಗ ಎಂಬ ಮಮಕಾರ ಮರೆಬೇಕಾಗಿತ್ತು. ಶ್ರೀಮಂತರೇ, ದಯವಿಟ್ಟು ಬಿಡಿಸಿಕೊಡಿ ಶ್ರೀಮಂತರೇ, ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ. ನಿಮ್ಮಂತ ಹಿರಿಯರು ಕಾಲು ಹಿಡಿಯುವುದೇ ನೋಡಿ ಶಿವಪ್ಪ. ಇನ್ನು ಮುಂದೆ ಈ ಊರಲ್ಲಿ ನಿನಗೆ ಯಾರ ತೊಂದರೆ ಕೊಟ್ಟರು ನೋಡಿದ್ದೀನಿ. ಯಾವುದಕ್ಕೂ ಹೆದರಬೇಡಿ. ಜಗದೀಶ್, ಹೆತ್ತ ತಂದೆಗೆ ಜನ್ಮ ಕೊಟ್ಟ ತಂದೆಗೆ ಅದು ಅದೇ ತಪ್ಪು ಮಾಡಿದರೆ ತಂದೆ ಆದರೇನು, ತಾಯಿ ಆದರೂ ತಪ್ಪು ತಪ್ಪೆ. ಒಂದು ಕಾಲದಲ್ಲಿ ನಮ್ಮ ತಾತ ಮುತ್ತಾಜರು ಈ ಊರಿನ ನ್ಯಾಯ ಹೇಳುವ ಧರ್ಮಾಧಿಕಾರಿಗಳು. ಆ ನ್ಯಾಯದ ಸ್ಥಾನಕ್ಕೆ ನಿನ್ನನ್ನು ಕೂಡಿಸಿ ಧರ್ಮವನ್ನು ಕಾಪಾಡುವುದು ಹೇಳಿದರೆ ಬಡವರ ಬಾಯಲ್ಲಿ ರಕ್ತ ಹಾಕ್ತೇವ. ನಾಚಿಗೆ ಬರಬೇಕು ನನ್ನ ತಂದೆ ಎನ್ಲಿಕ್ಕೆ ನಿನ್ನನ್ನು. ನಾನು ಹಾಕಿದ ಅನ್ನ ತಿಂದುಕೊಂಡು ಮುಚ್ಚಿಕೊಂಡು ಬೀಳುವುದು ಬಿಟ್ಟು ಯಾವುದೋ ಬಡ ಭಿಕಾರಿಗಳ ಪರವಾಗಿ ನಿಂತು ಜನ್ಮ ಕೊಟ್ಟ ತಂದೆಗೆ ಎದುರಾದೆಯಲ್ಲ. ಜಗದೀಶ್ ಏನಾಗಲಿ ಶೆಟ್ಟಿ ಮರ್ಯ ಬಿಚ್ಚಲೇ ಅವ ಬಡ ನಾಯಿಯನ್ನು. ಆನೆ ಎರಡು ಹೆಜ್ಜೆ ಬಿಟ್ಟೋಗ್ಬೋದು, ಆದರೆ
ಈ ಶ್ರೀಮಂತರ ಸಾಮ್ರಾಜ್ಯಕ್ಕೆ ಹೆಜ್ಜೆ ಗುರುತೇ ಇಲ್ಲ. ಜಗ್ಗು, ನಿನ್ನ ಮಗ ಮುಚ್ಕೊಂಡಾಗ ನಡೆಯಲೇ ಹೋಗೋಣ. ರಮೇಶ, ಕ್ಷಮಿಸಿಬಿಡು ನನ್ನನ್ನು. ನಮ್ಮ ತಂದೆ ಮಾಡಿದ ತಪ್ಪಿಗೆ ಅವನನ್ನು ಕ್ಷಮೆ ಕೇಳ್ತೀನಿ. ಅಂತ ದೊಡ್ಡ ಮಾತನ್ನು ಆಡಬೇಡಿ ಶ್ರೀಮಂತರೇ. ನೋಡಿ ಶಿವಪ್ಪ, ಇನ್ನು ಮುಂದೆ ನಿಮಗೆ ಯಾವುದೇ ತೊಂದರೆ ಬಂದರೂ ನಾನಿದ್ದೇನೆ. ನೀವು ಯಾರಿಗೆ ಹೆದರಿಬೇಕಾಗಿಲ್ಲ. ನೀವು ಏಕಾಗಿ ಹಿರಿಯರು. ನೀವು ಯಾವುದು ತಪ್ಪು ಮಾಡಿದಂತ ನನಗನ್ಸುತ್ತೆ. ಕರೆದುಕೊಂಡು ಹೋಗಿ. ಇವಳು ನಿಮ್ಮನೆ. ಹೌದು ಶ್ರೀಮಂತರೇ, ಇವರು ನನ್ನ ಮಗಳು ಸವಿತಾ ಅಂತ. ನಾನು ಈ ನಿಮ್ಮ ಉಪಕಾರವನ್ನು ಯಾವತ್ತೂ ಮರೆಯುವುದಿಲ್ಲ ಶ್ರೀಮಂತರೇ. ಶ್ರೀಮಂತರೇ, ಎಂತವರ ಹೊಟ್ಟೆಯಲ್ಲಿ ಎಂತವರು ಹುಟ್ಟಿದ್ದೀರಿ. ಬಡವರ ಕೆಂಡ ಕಾರುತ್ತಾರೆ ನಿಮ್ಮ ತಂದೆ. ಆದರೆ ನೀವು ಬಡವರ ಪಾಲಿನ ದೇವರು ಶ್ರೀಮಂತರೇ, ನೀವು ದೇವರು.